ಈಗಲಾದ್ರೂ ತೃಪ್ತಿ ಆಯ್ತು ನಿನ್ನ ಮನೆಗೆ. ಅಖಂಡ ಭರತಖಂಡದಲ್ಲಿ ಹುಟ್ಟಿ ನಾವು ಪ್ರಚಂಡ ಭಾರತ ಎಂಬವರನ್ನು ಮರೆತು ಅತ್ತಿಗೆ ಅಪವಾದದಿಂದ ಇವನೊಬ್ಬ ಕಾಮಕನನ್ನು ಈಚೆಗೆ ತೋರಿಸಿ ನನ್ನನ್ನು ಬಯಸಿದ ನನ್ನ ಅತ್ತಿಗೆ ನಿನ್ನ ದೃಷ್ಟಿಯಲ್ಲಿ ಗರ್ತಿಯೇ? ಹೇಳೋ ಖಂಡೇಶ್ವರ, ಹೇಳೋ. ಶಂಭುಲಿಂಗನ ಮೇಲೆ ಹಂಬಲವನ್ನು ಇಟ್ಟು ಲಿಂಗಧಾರಣ ಮಾಡಿ ತನ್ನ ಪದೇ ಪರಮಾತ್ಮನನ್ನು ತಿಳಿದ ನನ್ನ ಸತಿಗೆ ನಿನ್ನ ದೃಷ್ಟಿಯಲ್ಲಿ ಸೂಲಿ. ಹೇಳೋ ಖಂಡೇಶ್ವರ, ಹೇಳೋ. ಇನ್ನು ಏನಾದರೂ ನನ್ನ ಮೇಲೆ ತಪ್ಪಿದರೆ ಸುಟ್ಟಾಕಿ ಬಿಡುವ ನಿನ್ನ ಉರುಗನಿಂದ. ಆಮೇಲೆ ಕಾಮಿನರಿ ಕಟ್ಟಲಿ ಸೂರ್ಯನ ಸಾಮ್ರಾಜ್ಯವನ್ನು. ಶಾಂತಿ ಎಲ್ಲಿದೆ ಜ್ಯೋತಿಯ ಶಾಂತಿ? ಶಾಂತಿ ಎಂಬ ಮಂತ್ರೋಪದೇಶವನ್ನು ಹೇಳುವ ಮಂತ್ರಗಾರನ ಕಾಂತ್ರಿ ರಾಜಕಾರಣಿಗಳ ಬೆನ್ನು ಹತ್ಯೆ ತಮ್ಮನ್ನೇ ಕೊಯ್ಯುತ್ತಿರುವ ಹೊತ್ತು ಉರಿಯುತ್ತಿದೆ ಈ ನನ್ನ ಹೃದಯದಲ್ಲಿ ಬೆಂಕಿ. ಈ ಬೆಂಕಿ ನಂದಿ ಶಾಂತವಾಗಬೇಕಾದ್ರೆ ಬೇಕಾಗಿದೆ ಆ ಜಯರಾಜನ ಎದೆಯ ಬಿಸಿ ರಕ್ತ. ಯಾಕೆ ಇಂಥ ಮಾತು? ನಮಗಾದ ಕೇಡಿಗಾಗಿ ಅವ್ರ ಮೇಲೆ ಯಾಕೆ ನಮಸ್ತೆ? ಓಡುವ ಬಂಡಿ ಓಡುತ್ತಲೇ ಇರುವಾಗ ನೋಡುವ ಜನರು ಯಾಕೆ ಈ ಮಾತು? ನಮ್ಮ ಪಾಡಿಗೆ ನಾವು ಹೋಗೋಣ ಬನ್ನಿ. ಹೋಗುವುದನ್ನು ಇದ್ದ ನಿನ್ನ ಮನೆಯೋ ಸುಟ್ಟು ಹೋಯಿತು. ಇದ್ದ ನಿನ್ನ ಅಣ್ಣನು ಕೂಡ ಆ ಪ್ರೀತಿಯ ಅಪವಾದಕ್ಕೆ ಗುರಿಯಾಗಿ ನೌಕರಿಗಾಗಿ ತಲೆ ಕೆಡಿಸಿಕೊಂಡು ಈ ಊರನ್ನೇ ಬಿಟ್ಟು ಹೋದ. ಹೋಗುವುದಾದರೂ ಎಲ್ಲಿಗೆ ಜ್ಯೋತಿ, ಎಲ್ಲಿಗೆ? ಹೀಗೆ ನಮಗೆ ಉಳಿದಿರುವುದು ಈ ಅರಣ್ಯವೇ ಸಾಕ್ಷಿ ಜ್ಯೋತಿ, ಈ ಅರಣ್ಯವೇ ಸಾಕ್ಷಿ. ಕಾಡು ಮೃಗಗಳ ಭಯ ಇಲ್ಲವೇ? ರಾಮಾಯಣ ಮಹಾಭಾರತದಲ್ಲಿ ಪಂಚಪಾಂಡವರು ಹಾಗೂ ರಾಮ ಲಕ್ಷ್ಮಣರು ಆ ಮೃಗಗಳ ಅಂಚೆ ಮನೆಯಲ್ಲಿ ಕುಳಿತಿದ್ರೆ ಇಲ್ಲ ಕುಂಡಿರಲಿಲ್ಲ. ಈಗ ಅವರಂತೆ ನಮಗೆ ಆ ಅರಣ್ಯವೇ ಸಾಕ್ಷಿ. ಆ ಅರಣ್ಯದಲ್ಲಿ ನಡೆಯಲಿದೆ ಆ ಜೈರಾಜ್ಯರ ನನ್ನ ನಡುವೆ ಕುರುಕ್ಷೇತ್ರದ ಕಾಲ. ಮಾತು ನನ್ನ ಮಾತಿನ ಅರ್ಥ ಇಷ್ಟೇ ಜ್ಯೋತಿ. ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನಿಗೆ ಹೇಳಿದನಂತೆ ಅವರನ್ನು ಕೊಲ್ಲೆಂದು. ಶ್ರೀಕೃಷ್ಣ ಅವಾಗ ಹೇಳಿದಂತೆ ಶ್ರೀಕೃಷ್ಣ ಪರಮಾತ್ಮನ್ಗೆ ಇಲ್ಲ, ಅವರನ್ನು ಕೊಂದು ಅವರು ನನ್ನ ತಂದೆ ತಾಯಿಗಳು, ಅವರು ನನ್ನ ಅಣ್ಣ ತಮ್ಮಂದರು, ಅವರನ್ನು ಕೊಂದು ನಾನು ಕರ್ಮ ಚಂಡಾಲನಾಗಲಾರೆ ಎಂದು ಹೆದರಿ ಹಿಂದೆ ಸರಿದಾಗ ಶ್ರೀಕೃಷ್ಣ ಪರಮಾತ್ಮ ತನ್ನ ಈಶ್ವರ ರೂಪವನ್ನೇ ತೋರಿಸಿ ಅವರನ್ನು ಕೊಲ್ಲಿಸಿದಂತೆ. ಅದರಂತೆ ಇಂದಿನ ನಾಳೆ ನನಗೆ ಈ ನನ್ನ ನಾಡ ತಾಯಿ ಈಶ್ವರ ರೂಪವನ್ನು ತೋರಿಸಿ ಈ ದುಷ್ಟರನ್ನು ಸಂಹಾರ ಮಾಡಲಿಕ್ಕೆ ಮತ್ತೆ ಬಂದೇ ಬರ್ತೀನಿ. ಜೊತೆ ಹೋಗೋಣ. ಎಂತ ಕೆಟ್ಟ ಜನ ಹುಟ್ಟ್ಯಾರಿ ನಮ್ಮ ಸ್ವಾತಂತ್ರ್ಯದ ನಾಡಿನಾಗ ಅಂತೀನಿ. ಯಾಕತ್ ಕೇಳಲ್ಲ ನೀವು? ತಂದೆ ಹೇಳ್ತಿದ್ರು ಹೇಳಂಗೆ ಇಲ್ಲ ಎಂತ ಜನ ಹುಟ್ಟಿ ಬಿಟ್ಟೈತ್ರಿ. ಅಲ್ಲ ಪ್ರೀತಿ ಹೋದಾಳ ಹಂಗದಾಳ ಆಕಿ. ಪಾಪ ರಾಜಪ್ಪನ ಯಾವ್ದೋ ಅಪರಾಧಕ್ಕೆ ಸಿಲುಕಿಸಿ ಒಳಗ್ ಹಾಕಿ ಬಿಟ್ರಿ ರೇಕಿ. ಇತ್ಲಾಗ ಯಾವ ಬರಾಕತ್ತಾವ ನಮ್ಗೆ ಗಿರಾಕಿ ನೋಡಕ್ ಬೇರೆ ಕಾಣಕತ್ತಾರಲ್ಲ. ಯಾಕ ಬರ್ಲಿ ಬಿಡ, ಬಂದಿದ್ ನೋಡಿರ. ಜೈ ಅಗಡ ಬೊಂಬಂಬ. ಈ ಕಡೆ ಬರ್ರಿ ಮೇಡಮ್. ನಿಮ್ಮದು ಮ್ಯಾಲಿಂದು ಹೇಳಬಲ್ಲೆ, ನಿಮ್ಮದು ತೆಳಗಿಂದು ಹೇಳಬಲ್ಲೆ, ನಿಮ್ಮದು ನಡಬರ್ಕಿನಂತೂ ಪೂರ ಹೇಳಬಲ್ಲೆ. ನೀವು ಹಿಂಗ ಹವ್ ಹಾರಿ ನೋಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ. ನಿಮ್ದು ಏನ್ ಭವಿಷ್ಯಬೇಕು ಹೇಳ್ರಿ, ನಾ ಹೇಳ್ತೇನೆ. ಯವ್ವೋ ಇತ್ಲಾಗ ಬಂತಲ್ಲ ಇದ್ರ ಸವಾರಿ ಇರ್ಬೇಕು. ಅಲ್ಲ ಕೆಂಪು ಟವಲ್ ಹಾಕ್ಯಾನು, ಇಷ್ಟುದ್ದ ಗಡ್ಡ ಬಿಟ್ಟಾನು. ಯಾವ ಬಡದಾಗ ಇರ್ಬೇಕು? ಅಯ್ಯೋ ಗಡ್ಡನೇ ಇಲ್ಲ ಅವನು.
ಕ್ಲೀನಿಂಗ್ ಆಗಿಬಿಟ್ಟಣ. ಈಗ ಬಿಟ್ಟು ಬೇಸರಿಕೆ ಮೇಲೆ ಮಾಡ್ತಾಳಲ್ಲ ಯಪ್ಪ. ಒಂದ್ ಏನ್ ತಿಂಡಿ ಅದ ಕೇಳ್ಬಿಡು. ಅವಂಗಾರ ಎದ್ದು ಬಾನ. ಹಾ ಎಲ್ಲ ಅವನ್ಕಿಂತ ಹೆಚ್ಚು ನಿಂದಾಗೈತಿ ನೋಡಿ. ನೀವು ಯಾವ ಮಟ್ಟದವ್ರಿ ಅಪ್ಪ? ನಾವು ಕೆಂಪೆ ಸಂಬಳ ಮಠದವ್ರಿ. ನೀ ಯಾವ ಮಟ್ಟದಾರಿ? ಕೆಂಪೆ ಸಂಬಳ ಮಠದವ್ರಿ. ಅದು ಬೇರೆ ಮಠ ಇದ್ರೆ ನಾವು ಬೇರೆ ಹೇಳ್ಬಿಟ್ರಿ ನಿಮ್ಗೆ. ಅದಕ್ಕ ನನ್ ಕನ್ಫ್ಯೂಸ್ ಆತ್ರಿ. ಹಾ ಯಾವ ಮಾಡ್ದವ್ರ ನೀವು? ನಾವು ಯಾವ ಊರು ನಿಮ್ಮದು? ನಮ್ಮದು ಊರು ಇದ ಚುನಿಮಟ್ಟಿ ಗುಡ್ಡ ಇಲ್ಲೇ ಐತ್ ನಮ್ಮ ಮಠ. ನೀನು ನೋಡು, ನೀ ಎಲ್ಲಾರ ಹಿಂಗ ಇದು ಮಂದಿ 3ನೇ ಕಣ್ ತೆಗಿ ಶಾಪಾನ ಕೊಡ್ತೀನಿ ನನಗೆ. 3ನೇ ಕಣ್ಣು ಬೇರೆ ಇವ್ರಿಗೆ? ಹೌದು, ನಮ್ಮ ಬೇರೆ ಬೇರೆ ಕಣ್ಣ. ಯಪ್ಪರ ಹಂಗ ಮಾಡ್ಬೇಡ್ರಿ ಯಪ್ಪರ, ನಿಮಗ್ ಕೈ ಮುಗಿತೀನ್ರಿ. ಯಾಕಂದ್ರ ನಾ ಮದುವೆ ಆಗಿ ಇನ್ನ ಭಾಳ ಕನಸು ಕಾಣ್ಬೇಕಾಗೈತ್ರಿ. ನೀವ್ ಏನೇನು ಕಾಣ್ಬೇಕಾಗೈತ್ರಲ್ಲ ಅದನ್ನೆಲ್ಲ ನಾ ತೋರ್ಸಾಕ ಬಂದೇನ್ರಿ. ನಿಮ್ಗೆ ಏನ್ ವರ ಬೇಕು ಕೇಳ್ರಿ, ನಾ ಹೇಳ್ತೇನೆ. ಸಂಬಳ ನೀವು ಕೊಡು ವರ ಯಾವ್ಯಾವ ಅಂತ ಹೇಳ್ರಿ. ಅದ್ರಾಗ ನನಗೆ ಯಾವ್ದು ಪಸಂದ್ ಬರ್ತೈತಿ ನೋಡು, ನನಗೆ ಯಾವ್ದು ಚಲೋ ಅನ್ಸುತ್ತೆ ನೋಡು, ಅದನ್ನ ಕೇಳ್ತೀನಿ. ನೋಡ್ರಿ, ಅಕ್ಕಿಲೆ ಅನ್ನ ಮಾಡ್ತಾನ, ರೌದ್ಲೆ ಉಪ್ಪಿಟ್ಟ ಶಿರಾ ಮಾಡ್ತಾನ. ಯಾರು ಮಾಡೇ ಇಲ್ರಿ, ಏನವರೆಗೂ ಇಲ್ರಿ. ಈ ಮುತ್ಯ ಹಬ್ಬ ಮಾಡ್ತಾನ್ರಿ. ಹೋಲಿ ಗಂಡಸರಿಂದ ಹೆಣ್ಮಕ್ಳಿಗೆ ಮಕ್ಕಳ ಕೊಡ್ತೇನೆ. ಅದ್ರ ಮೇಲೆ ಗಂಡ ಹೆಣ್ಣ ಕೂಡಿ ಬಂದು ಅಂದ್ರೆ ಇಬ್ಬರಿಗೆ ಕೂಡಿ ಮದುವೆ ಮಾಡ್ತೇನೆ. ನಿಮಗೆ ಯಾವ ಸಟ್ನ ಬೇಕು ವರ ಹೇಳ್ರಿ ನೀವು. ಅಲ್ಲ ಇಷ್ಟೆಲ್ಲ ನೀವ ಕಂಡು ಹಿಡಿದ್ರಿ ಅಥವಾ ಯಾವ್ದಾರ ಗುಡ್ಡದ ಮ್ಯಾಲ ಕದಮ್ ನಿತ್ತ ಬಂದಿರೋ? ಇಲ್ರಿ, 9 ವರ್ಷ 9 ಪರ್ವತದಾಗ ಗಜಮ್ ನಿತ್ತ ಎಲ್ಲಾ ಕಲ್ತ್ ಬಂದನ್ರಿ. ಇರ್ಲಿ ಬಿಡ್ರಿ ಸಂಬಳ, ಇಷ್ಟೆಲ್ಲ ಕಸರತ್ತು ಮಾಡ್ತಿರಲ್ಲ, ಈ ಹೊಟ್ಟಿಗತಿ ಹಂಗ್ರಿಪ್ಪ? ಏನು ಇಲ್ರಿ, ಹೊಟ್ಟಿಗೆ ಅನ್ನ ತಿಂತಿರೋ ಮತ್ತೇನಾರ? ಇದನ್ನ ತಿಂದು ನಿಮ್ಗೆ ಬೆಳಿಗ್ಗೆ ಪಾರ್ಸಲ್ ಕಳಿಸ್ತೀನಿ. ಅದನ್ನ ನೀವು ತಿನ್ನತ್ತಿರ ಹೌದು, ಮತ್ತೆ ನಾವು ನೀವು ತಿಂತೀರ ನೀವು ಹೌದು ಸೀ ದೂರ ನಿಂದ್ರ. ಹೌದು, ದೂರ ನಿಂತಾಗ ಏನು ನಮ್ದು ಅದ ಇರ್ತೈತಿ, ಬೆಳಗ್ಗೆ ಎದ್ದು ಬಿಡ್ರಿ. ಹೊಟ್ಟಿಗೆ ಅನ್ನ ತಿಂತಿರೋ ಮತ್ತೇನಾರ? ಏನಿಲ್ರಿ, ಬೆಳಿಗ್ಗೆ ತತ್ತಿ ತಿಳ್ಕೊಬೇಡ್ರಿ, ಉತ್ತೋಯ್ತದ 2 ಉತ್ತೋತಿದ್ದೇನ್ರಿ. ಸುಮ್ಮ ಒಂದ್ 5 ಇಡ್ಲಿ, ಒಂದ್ 6 ವಡ ಬೆಳಿಗ್ಗೆ ಸುಮ್ ಅಲ್ಪೋಪಾರ ಅಟ್ಟರಿ, ಮತ್ತೇನು ಹೆಚ್ಚಿಗೆ ತಿನ್ನೋದ್ರಿ. ಇದ್ರ ಬಿಟ್ರೆ ಒಟ್ಟ ಮಧ್ಯಾಹ್ನ ಊಟ ಹಾಕು 4 ರೊಟ್ಟಿ ತಿಂದು ಬಿಡ್ತಾರೆ, ಬಗ್ಗೆನ ಇರ್ತೀವಿ. ಬೇಸ್ ತಿಂತಿರು ಬಿಡು. ಹೌದ್ರಿ. ಮತ್ತ ನೀವು ಉಪವಾಸ ಇರೋದು ಹೇಳ್ರಲ್ಲ ಮತ್ ನಮ್ಗೊಟ್ಟು. ಯಾಕಂದ್ರ ಪ್ರಸಂಗ ಬಿತ್ತಂದ್ರ ನಾವು ಸ್ವಲ್ಪ ಉಪವಾಸ ಇರ್ತೀವಿ. ನೋಡ್ರಿ, ಇದನ್ನ ನೀವು ನಮ್ ತೆಕ್ ಬಂದ್ ಕಲಿಬೇಕಾದ್ರ 365 ದಿನ ಬೇಕು. ನೀವು ಬಂದ ದಿವಸ ಕರೆಕ್ಟ್ ರಾತ್ರಿ 12ಕ್ಕೆ ಬರೋದು, ಬೆಳಿಗ್ಗೆ 4 ಗಂಟೆಗೆ ಹೋಗುದು. ಇದೇನಾಯ್ತಿಲ್ಲ, ತಪಾಸ್ ಕಲ್ದಿರ್ತೀರು, ನಿಮಗ ಆರಾಮ. ನಮ್ಗೆ ಯಾವ ಟೈಮ್ ಅಂದ್ರಿ? ಮುಂಜಾನೆ ರಾತ್ರಿ ಇದ್ರಿ, ಮುಂಜಾನೆ ರಾತ್ರಿ ಎಷ್ಟು ಗಂಟೆಗೆ ಬರ್ಬೇಕು? 11 ಗಂಟೆ ಮುಂದ್ರಿ, ಬೆಳಿಗ್ಗೆ 4 ಗಂಟೆ ಒಳಗೆ. ಯವ್ವಾ, ನನಗೆ ತಂಡಿ ಹತ್ತು ಟೈಮ್ದಾಗ ನೀ ಹೇಳಿ ಬ್ಯಾಡ. ಹಗಲಿ ಬರ್ತೀನಿ, ಹಗಲಿ 10 ಗಂಟೆದಿಂದ ರಾತ್ರಿ ಅಲ್ಲ, ಸಂಜೆ 6 ಗಂಟೆ ತನಕ ಬರ್ತೀನಿ. ನಿಮ್ಗೂ ರಾತ್ರಿ ಸುಮ್ಕೊಂಡ್ರ ಚಿಪ್ಪಾಡೆ ಹಳೆ ಚಿಪ್ಪಾಡೆ. ನನಗೆ ರಾತ್ರಿ ಬರಾಕ್ ಸೌಡಿಲ್ಲ. ಇನ್ನೊಬ್ರಿಲ್ಲ, ನಮ್ದು ಅಕ್ಕ ಹೇಳ್ರಿ, ಇಲ್ಲೇ ಮುಗಿಸೋದು ಸುಚಾಬಾಗ್ಯಾರ್ರಿ. ಸಿಟ್ಟಾಗ ಬ್ಯಾಗನೆ ಅವರು ಸಾಂಬೋಳ ಅದ. ನಿನಗೆ ಯಾವ ಹಾಡ ಹಾಡ್ಬೇಕಂತ ಗೊತ್ತಿಲ್ಲ. ಹಳ್ಳಿಗೆಂದು ಬರ್ತೀಯ
ನನಗ್ ತಂಡಿ ಹತ್ತಿ ಕೈ ತಿಕ್ಕಿ ತಿಕ್ಕಿ ಗುಳಿ ಹೊಡಿತಿಲ್ಲ ಇವ್ ಅಂತದ್ರಾಗ ಅಂತದ್ರಾಗ ಹಾಕ್ತಾನ ಏಯ್ ಸಾಂಗುಳ ನಿಮ್ ಸಲುವಾಗಿ ನಾ ಹಾಡ್ತೀನಿ ಕೇಳ್ರಿ ಹಾಡ್ರಲ್ಲ ಏನ್ ಹಾಡ್ರಿ ಏನ್ ಈ ಕಡೆ ಬಂದ್ಬಿಡು ಈ ಕಡೆ ಬಾಗಿಸ್ತೀನಿ ಆ ಕಡೆ ಬಂದ್ಬಿಡು ಆ ಕಡೆ ಬಾಗಿಸ್ತೀನಿ ಏನ್ ತಪ್ಪು ತಿಳ್ಕೊಬೇಡ. ಇಲ್ಲಕ್ಕ ಹಿಂಗ ಅಂತರ ಮಾಡಿದೀವಿ ಅಂದ್ರ ಹಿಂಗ ಎಗರಿ ಯಾಗಲ್ ಬಿಡು. ಮಾತಾಡೋದಾಗತ್ತ ಅದಕ್ಕ ಜರ ಮನುಷ್ಯ ಮಾತಾಡ್ತೀವಿ ನಿಮಗೆ ಏನ್ ಅನುಕೂಲ ಆಗತ್ತೆ ಮಾತಾಡ ನಮಗ ಅನುಕೂಲ ಆದಂಗ ಮಾಡೋದು ಕೇಳ ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು ಎಂತದು ಇಲ್ಲ ಕೋತಿ ಹಂಗ ತಿರುಗುವಾಣಿನ ಬೆಣ್ಣ ಹದ್ದಬಾರದು ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು ಮಾತಿನೊಳಗ ಮೂತಿ ನೋಡಬಾರದು ಇಲ್ಲಿ ವಿಠೋಬನ್ ಸಪ್ತಾಹ ನಡೆದೈತಿ ನೋಡ್ರಿ ಭಜನಾ ಮಾಡತ್ತ ನೀ ಒಂದೇ ಬಸ್ ನಾಯ ಬಸ್ರಿ ನಂಬಿಗುಳ್ಳ ನಾಯಿ ಸಾಕರಿ ಕರಿಬೆಕ್ಕಿನ ಬಡಿರಿ ನಂಬಿಗುಳ್ಳ ನಾಯಿ ಸಾಕರಿ ನಂಬಿಗುಳ್ಳ ನಾಯಿ ಸಾಕು ಬಿಡು ಟಿಟ್ಟುದ್ದ ಹಾಡೋದಿಲ್ಲ ಇಂತ ಹಾಡ್ಬೇಕು ಈಗ ನಾನ್ ಹಾಡ್ಲ ನೀವೊಂದು ಹಾಡಿ ಮತ್ತೇನ ತಂಡ್ಯಾಗ ತಂಡಿ ಇದು ಈ ಜುಟ್ಟು ಜುಟ್ಟು ಅನ್ನೋದು ಹೋಗ್ಬೇಕಂದ್ರೆ ಹಾಡ್ತೀನಿ ನಾನು. ಹಾಡ ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ ನನ್ನ ಗಂಡ ನೀವೆಲ್ಲ ಹಿಂಗ್ ಮಾಡಾಕತ್ತಾರ ನಾ ಸನ್ಯಾಸತ್ತು ಬಿಟ್ಟು ಪ್ರಪಂಚ ತೂಕ ಬರ್ಬೇಕು ಅನ್ನೋದು ಆಗಿಬಿಟ್ಟೈತಿ ಈಗ ನೀವು ಯಾವಾಗಾರ ಇರ್ತೀರಿ ಬಿಡೋದು ಸಾಂಗೋಳದ ಮೊದಲು ಇರ್ತದೆ ಕೈವಾಡಗಳೆಲ್ಲ ನೋಡು ಹೆಂಗ್ ಇರ್ತೈತಿ ಯಾರು ಇರು ನೀ ಏನ್ ಹೇಳ್ದ ನಾಳೆ ಬೆಳಿಗ್ಗೆ ಭೇಟಿಯಾಗಿ ನಿಂಗೆ ಮೈಲಿ ಹಾಕಿನ ಕಳಿಸ್ತೀನಿ ಯಾಕಂದ್ರೆ ಸ್ವಾಮಿಗಳ್ದ ಹಂಗ ಆಯ್ತದ ಅದೇ ಮಹಿಮಾ ಆಯ್ತದ ಹೌದು ಈಗ ಭಜನೆ ಎಬ್ಸ್ ಭಜನ ಸರ್ ಭಜನಾ ಮಾಡೋದತ್ರಿ ಒಂದೆರಡು ಕೈತಾಳ ಕೊಡ್ರಪ್ಪ ಇಲ್ಲ ಹಾಡು ಮಸ್ತ್ ಮಡಿಗೆ ಬರಗಿಟ್ಟೆ ಅಂದಕ್ಕೆ ಕುರಿದನೆ ಮಡಿಗೆ ಬರಗಿಟ್ಟೆ ಅಂದಕ್ಕೆ ಕುರಿದನೆ ರಜಗ ಸಿಕ್ಕರ ಮಾಯ ಮಾರಿ ಕಮ್ಮನ ಬೈಯ ರಜಗ ಸಿಕ್ಕರ ಮಾಯ ಮಾರಿ ಕಮ್ಮನ ಬೈಯ ಮಡಿಗೆ ಬರಗಿಟ್ಟೆ ಅಂದಕ್ಕೆ ಕುರಿದನೆ ಮಡಿಗೆ ಬರಗಿಟ್ಟೆ